नमस्कार ना निम शिवनगौड़ नम कृषि ऋषि यूट्यूब चानल स्वागत सो इवती दिन ना हावेरी जिले कब्बूर ग्रामीण इले सिद्धप्प अर्चकन पपाय तोट के बंद इवर यह तोटली एकरे पपाय बेदार पपाय सवयव पद्धत अंदर फर्टिलैजर बड़स्तर आदि औषधिया यूज अंदर रेसिड्यू फ्री इरता पपाय बेता कलगटियल हर इतक ट्रापिकोल कंपनी के माराट मे ओपंद कृषि मूलक बेद इवर वो अलग मार्दार सो इवर एकरे मूव टन इवरी बरती है अंतर ओपंद कृषि हदिमूर रूपाय के जी बीता है अलग लक्ष लक्ष मूव सविदर्गू खर्चन तक लाभ बरता है अदे रीतिया नरेगा योजन सह अरव सवर रूपये सहायधन सिखी आहायधन खर्चन तक लक्षद वर्गू निवल एकरे लाभ तेत सो इवती दिन और मूलको पपाय बड़ेन ससिगना अदे रीतिया यी बेता मत बेद बड़ेन ओपंद कृषि मूलक ट्रापिकोल कंपनी यी माराट मे सर हेसर सिद्धप्प यूर कब्बूर ओके पपाय बड़ेन यहाँ उद्देश्य बेरे बड़े याकल नमेंगे आदाय आम एन आर जी संबंध पट्टद कृषि आफीस सहायधन सकते आम नमी फैक्ट्री अनुकूल ऐति अद्रे नम उत्पन्न जास्ती बर सर एक्रेदी एर एक्रे सर टन मट इत सर नमेंगे सल मल जास्ती आगे अंदर नल्व टन मट बेबद मल जास्ती आगे स्वल्प अनाकूलते आगद स्वल्प कड़मे टन तीत एकरे ससी कुंदी मत खर्च ऐन खर्चरे अरवे सवि बरदी अदर एन आर जी अंत कृषि आफी नवर को इन हद् हद् सवर बरदी सोशल बंद बंतर नम्बर अनुकूल आगत खर्च नरेगा योजना हाउस सर हाउस बंद आदाय नमेंगे प्रॉफिट आगे उल्ले टन इवरी बरत हाँ पक् बेजी ऐन रेट हनर्ड रूपये हनर्ड फैक्ट्री को सर नमदे डलवरी नमद गाड़ी तक हाँ बरत फैक्ट्री कलगटी अंतल ट्राफिकोल ट्राफिकोल हाँ सर अंदर आ कंपनी के रासायनिक युक्त बेती अथवा सवयव गोबर हाक्तर सर रासायनिक आम विदाउट केमिकल औषधि केमिकल टेस्ट मे रिजेक्ट मिट्टी रिजेक्ट मे ना मत इले लोकल मार्बकती लोकल मार्द्रे नमेंगे दुड उल हांगी ना विदाउट केमिकल मे गोबर रासायनिक गोबर हाक्तव सवयव यूज मे बेद गोबर हाकबोद पपाय ससी तक बंद्री सर अब कड़े बेंगलूर तुमकूर ना बेंगलूर एकलव्य नर्सरी अल्द ससी बीतरी ससी अल हद्ना रूपये बीतद्री आम प्लस डलिवरी डलिवरी एक्सपेन्स ना को ससिन यहाँ नाटी और सर कंपनी इवर फैक्ट्री वत आगद्रे मार्च वन वारे वे ना फैक्ट्री वलप अंतर्रेन तौंद मार्च नमर नम हार्वेस्टिंग चलो आगते आंतर ऐन मुंह नाकूर तिंग फैक्ट्री चलो बरतती नम्बर हण्ड साक अनुकूल आगते गोबर गोबर हाक्ती गोबर कांप्लेक्स सर डीएपी आत आम ग्रानुअल्स अमोनियम सल्फेट बोरान अवेल ग्रानुअल्स बे सर अवने हाक्तर आम सवयव अंत अवतवल गोबर अवनू स्वल्प एर मूर् टाइम हाक्तर नाटी हाक्ती हाउ सर हाउ मत व्यवस्था व्यवस्था ड्रिप मतव सर ड्रिप मुखातर मतवरी हार्वेस्टिंग चलो आते अज्जी गिड ड्रिप हनी गिड बीलबार्द उद्देश्य तेद पूरा तुम हास्तर।
ಪಪ್ಪಾಯದೊಳಗಿಲ್ಲ ಸ್ವಲ್ಪ ವೈರಸ್ ರೋಗ ಬರ್ತೈತಿ, ಅದನ್ನ ನೀವು ಯಾವ ರೀತಿ ಕಂಟ್ರೋಲ್ ಮಾಡ್ತೀರಿ ಸರ್? ಅದು ಸ್ಟಾರ್ಟಿಂಗ್ ಮೂಮೆಂಟ್ ಸ್ವಲ್ಪ ಬೇನೆಣ್ಣಿ ಒಳ್ಳೆಣ್ಣಿ ತತ್ತಿ ಮೂರು ಸೇರಿಸಿ ಹೊಡ್ಯಾಕ್ ಹೇಳ್ತಾರ್ರಿ. ಒಂದ್ ಮೂರ್ನಾಲ್ಕು ಟೈಮ್ ಅದನ್ನ ಯೂಸ್ ಮಾಡ್ತಾರ್ರಿ. ಒಂದ್ ಟೈಮ್ ಮಜ್ಜಿಗೆ ಅಂತ ಇರ್ತೈತಲ್ರಿ, ಆ ಮಜ್ಜಿಗೆನ ಕಳೆ ಹಾಕಿ ಅದ್ರೊಳಗೆ ಬೇನೆಣ್ಣಿ ಮಿಕ್ಸ್ ಮಾಡಿ ಹೊಡಿತೀವ್ರಿ. ಯಾವ ತಳಿ ಇದು ಪಪ್ಪಾಯ? ಇದು ಇದ್ರಿ ರೆಡ್ ಲೇಡಿ ಅಂತ ಹೇಳ್ರಿ, ಇದು 786 ಅಂತ ಹೇಳಿ ರೆಡ್ ಲೇಡಿ ರೀ. ಫ್ಯಾಕ್ಟ್ರಿಗೆ ಇದೇ ಬೇಕಾಗಿದ್ದು, ಅದ್ರ ಸಂಬಂಧ ಇದೇ ವೇಟಿನ ಹಾಕ್ತಾವ್. ಈ ಒಂದು ಪಪ್ಪಾಯ ಸಸಿಗಳನ್ನ ಎಲ್ಲಿಂದ ತಗೊಂಡ್ರಿ ಸರ್? ಅದು ಎರಡ್ ಕಡೆ ಸಿಗ್ತಾವ್ರಿ, ಯಾವ್ದ್ರ ಅದು ಬೆಂಗಳೂರು ಇದ್ರೊಳಗ ಒಂದ್ ಸಿಗ್ತಾವ್ರಿ, ತುಮಕೂರಲ್ಲಿ ಸಿಗ್ತಾವ. ನಾವ್ ಬೆಂಗಳೂರು ಏಕಲವ್ಯ ನರ್ಸರಿ ಅಂತ ಐತ್ರಿ, ಅಲ್ಲಿಂದ ತರ್ಸೋದ್ರಿ. ಒಂದು ಸಸಿಗೆ ಎಷ್ಟ್ ಬಿತ್ತರಿ? ಒಂದ್ ಸಸಿಗೆ ಅಲ್ಲಿ 14 ರೂಪಾಯಿ ಬೀಳ್ತದ್ರಿ, ಅನ್ನ ಪ್ಲಸ್ ಡಿಲಿವರಿ ಇರ್ತೈತಿ, ಡಿಲಿವರಿ ಎಕ್ಸ್ಪೆನ್ಸ್ ನಾವ ಕೊಡ್ಬೇಕು. ಈಗ ಇದನ್ನ ಸಸಿನ ಯಾವ ಒಂದು ತಿಂಗಳಲ್ಲಿ ನಾಟಿ ಮಾಡ್ತೀರಿ? ಅವ್ರು ಸರ್ ಕಂಪನಿಯವ್ರು ಹೇಳೋದು, ಇವರು ಫ್ಯಾಕ್ಟ್ರಿ ವತಿಯಿಂದ ಆಗಿದ್ರೆ ಅವರು ಮಾರ್ಚ್ 1 ವಾರದ ಮಾಡಕ್ ಹೇಳ್ತಾರೆ. ಒಂದ್ ವೇಳೆ ನಾವು ಫ್ಯಾಕ್ಟ್ರಿ ಒಲ್ಲಿಪ ಅಂತಂದ್ರೆ ಯಾವಾಗಾದ್ರೂ ಮಾಡ್ಕೋಬಹುದು, ಏನ್ ತೊಂದಿರಲ್ಲ. ಮಾರ್ಚ್ ಅಲ್ಲಿ ಮಾಡಿದ್ರೆ ನಿಮ್ಗೆ 8 ತಿಂಗಳ ನಂತರ, 8 ತಿಂಗಳ ನಂತರ ನಮ್ಗೆ ಹಾರ್ವೆಸ್ಟಿಂಗ್ ಚಾಲು ಆಗತ್ತೆ. ಆ ನಂತರ ಏನೈತ್ರಿ, ಮುಂದೆ 4 ತಿಂಗಳು ಫ್ಯಾಕ್ಟ್ರಿ ಚಾಲು ಇರ್ತೈತಿ, ನಮ್ಗೆ ಹಣ್ಣು ಸಾಕಸಾಕ ಅನುಕೂಲ ಆಗತ್ತೆ. ಇದಕ್ಕೆ ಗೊಬ್ಬರವನ್ನು ಯಾವ್ಯಾವ ಗೊಬ್ಬರ ಹಾಕ್ತೀರಿ? ಗೊಬ್ಬರ ಈ ಕಾಂಪ್ಲೆಕ್ಸ್ ಎಲ್ಲ ಹಾಕ್ತಾವ ಸರ್, DAP ಆಯ್ತು, ಆಮ್ಯಾಗ ಗ್ರಾನ್ಯುಲ್ಸ್, ಅಮೋನಿಯಂ ಸಲ್ಫೇಟ್, ಬೋರಾನ್, ಅದೆಲ್ಲ ಗ್ರಾನ್ಯುಲ್ಸ್ ಬೇಕೇ ಬೇಕು ಸರ್. ಅವನ್ನೆಲ್ಲ ಹಾಕ್ತೀವ್ರಿ. ಆಮ್ಯಾವಾಗ ಈ ಸಾವಯವ ಅಂತ ಅವು ಇರ್ತಾವಲ್ರಿ ಗೊಬ್ಬರ, ಅವನ್ನು ಸ್ವಲ್ಪ 2-3 ಟೈಮ್ ಹಾಕ್ತಾವ್ರಿ. ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಟ್ಟಿರಿ? 6 ಫುಟ್ ಐತೆ ಸರ್. ಸಾಲಿಂದ ಸಾಲಿಗೆ 7 ಫುಟ್. ಇದು ಈಗ ನೀವು ಗಿಡ ಹಚ್ಚಿದ ಮೇಲೆ ಎಷ್ಟು ದಿನಕ್ಕೆ ನಿಮ್ಗೆ ಇಳುವರಿ ಸ್ಟಾರ್ಟ್ ಆಗುತ್ತೆ? ನಮ್ಗೆ ಗಿಡ ಹಚ್ಚಿಂದ 8 ತಿಂಗಳಿಗೆ ಹಾರ್ವೆಸ್ಟಿಂಗ್ ಚಲೋ ಆಗತ್ರಿ. ಮುಂದೆ 4 ತಿಂಗಳ ಫ್ಯಾಕ್ಟ್ರಿ ಚಲೋ ಇರ್ತೈತಿ. ಫ್ಯಾಕ್ಟ್ರಿ ಕೊಟ್ಕೊಂಡು ಉಳ್ಕದ್ಮೇಲೆ ಮತ್ತೆ ಇಲ್ಲೇ ಲೋಕಲ್ ಅವರು ಇವರು ಪಾರ್ಟಿ ಬರ್ತಿರ್ತಾರೆ, ಅವ್ರಿಗೆ ಕೊಡೋದು. ಈಗ ನೀವಿಲ್ಲಿ ಹಾವೇರಿ ಜಿಲ್ಲೆ ಕಬೂರ್ ಗ್ರಾಮದಿಂದ ನೀವೀಗ ಕಲಘಟಗಿ ಒಯ್ಯಕ್ ಎಷ್ಟು ಖರ್ಚು ಬೀಳ್ತೈತಿ? ಅದು ಪರ್ ಕಿಲೋಕ್ಕೆ ಹರಿಯೋದು ಮತ್ತು ಬಾಡಿಗೆ ಸೇರಿ ಒಂದ್ 2 ರೂಪಾಯಿ ಬೀಳ್ತದೆ ಸರ್ ಒಂದ್ ಕಿಲೋಕ್ಕೆ. ಅವ್ರು ನಿಮ್ಗೆ 13 ರೂಪಾಯಿ ಒಂದ್ ಕೆಜಿ ಕೊಡ್ತಾರೆ? ಹೌದು ಸರ್, 13 ರೂಪಾಯಿ ಕೊಡ್ತಾರೆ, 2 ರೂಪಾಯಿ ಖರ್ಚು ಹೋಗುತ್ತೆ. 11 ರೂಪಾಯಿ ನಿಮ್ಗೆ ಸಿಕ್ಕ ನೆಟ್ ಪ್ರಾಫಿಟ್, 11 ರೂಪಾಯಿ ಹೋಯ್ತು. ಓಕೆ, 30 ಟನ್ ಒಂದ್ 11 ರೂಪಾಯಿ. ಹೌದ್ರಿ, ಅಲ್ಲಿಗೆ ನಿಮ್ಗೆ 3,30,000 ರೂಪಾಯಿ 3,30,000 ಮಟ ಉಳಿತೈತ್ರಿ. ಅಲ್ಲಿಗೆ 1,000 ಹೆಚ್ಚು ಕಮ್ಮಿ ಉಳಿತೈತೆ, ಅದೇನ್ ತೊಂದ್ರೆ ಇಲ್ಲ. ಒಟ್ಟು ನಿಮ್ಗೆ ಒಂದ್ ಎಕರೆದಿಂದ ನಿಮ್ಗೆ 3 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಅಂಕರು ನೆಟ್ ಪ್ರಾಫಿಟ್ ಇರ್ತದೆ. ಓಕೆ, ಅಂದ್ರೆ ಇದು ಎಷ್ಟು? ಒಂದ್ ವರ್ಷಕ್ಕೆ. ಯಾಕಂದ್ರೆ ಇವತ್ತಿನ ನಾವೇನು ಹಾವೇರಿ ಜಿಲ್ಲೆ ಕಬ್ಬೂರ್ ಗ್ರಾಮಕ್ಕೆ ಬಂದು ಸಿದ್ದಪ್ಪ ಅರ್ಚಕ್ ಅನ್ನವರ ಒಂದು ಪಪ್ಪಾಯ ತೋಟಕ್ಕೆ ಬಂದು ಈ ಒಂದು ಒಪ್ಪಂದ ಕೃಷಿಯ ಮೂಲಕ ಯಾವ ರೀತಿಯಾಗಿ ಅವರು ಪಪ್ಪಾಯ ಬೆಳೀತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗೆ ಯಾರು ನಮ್ಮ ಒಂದು ಕೃಷಿ ಋಷಿ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋಗಳನ್ನು ಹಾಕಿದಾಗ ಅದು ನಿಮ್ಮ ಒಂದು ನೋಟಿಫಿಕೇಶನ್ ಅಲ್ಲಿ ಕಾಣಿಸ್ಕೊಳ್ತೇವೆ. ಧನ್ಯವಾದಗಳು.